ಇಲ್ಲಿ ಪ್ರತಿಭಟನೆ ಸ್ಥಳಕ್ಕೆ ಬರಲಿಕ್ಕೆ ಬಿಡ್ತಿಲ್ಲ ನೋಡಿ, ಎಲ್ಲ ಹಗ್ಗ ಹಾಕೊಂಡು ನೋಡಿ, ಈ ತರ ಅನ್ಯಾಯ ಮಾಡ್ತಿದ್ದಾರೆ ನೋಡಿ. ಇಲ್ಲಿ ನೋಡಿ, ಇದು ನಮ್ಮ ನಮ್ಮ ವ್ಯವಸ್ಥೆ. ಏನು ನೋಡಿ, ಹಗ್ಗ ಹಾಕೊಂಡು ಯಾರನ್ನ ಇಲ್ಲಿ ಬರಲಿಕ್ಕೆ ಬಿಡ್ತಾರೆ ನೋಡಿ. ಪಾಪಿಗಳೇ ನಿಮ್ಮ ಮನೆಗೆ ಬರ್ತವೆ, ನಿಮಗೆ ಅಷ್ಟು ಕಷ್ಟ ಆದ್ರೆ ನಿಮ್ಮ ಮನೆ ಮಕ್ಕಳನ್ನು ಕೊಂಡೋಗಿ ಕೊಡಿ ಅವರಿಗೆ. ನಮಗೆ ಏನು ತಕರಾರು ಇಲ್ಲ, ನಮಗೆ ಏನು ತಕರಾರು ಇಲ್ಲ. ನಾವು ಮಾತೆಯರ ಬಗ್ಗೆ ಕೀಳಾಗಿ ಮಾತಾಡೋದಿಲ್ಲ. ಮಾತೆಯರನ್ನು ಚೂಬಿಟ್ಟು ನಮ್ಮತ್ರನು ಮಾತೆಯರಿದ್ದಾರೆ. ಎಂತೆಂತ ದುರ್ಗಾದೇವಿಗಳಿದ್ದಾರೆ ಗೊತ್ತಾ? ಪಾಪಿಗಳೇ ನಿಮ್ಮ ಮನೆಗೆ ಬರ್ತವೆ, ನಿಮಗೆ ಅಷ್ಟು ಕಷ್ಟ ಆದ್ರೆ ನಿಮ್ಮ ಮನೆ ಮಕ್ಕಳನ್ನು ಕೊಂಡೋಗಿ ಕೊಡಿ ಅವರಿಗೆ. ನಮ್ಗೆ ಏನು ತಕರಾರು ಇಲ್ಲ, ನಮ್ಗೆ ಏನು ತಕರಾರು ಇಲ್ಲ. ನಾವು ಮಾತೆಯರ ಬಗ್ಗೆ ಕೀಳಾಗಿ ಮಾತಾಡೋದಿಲ್ಲ. ಮಾತೆಯರನ್ನು ಚೂಬಿಟ್ಟು ನಮ್ಮ ಹತ್ರನು ಮಾತೆಯರಿದ್ದಾರೆ. ಎಂತೆಂತ ದುರ್ಗಾದೇವಿಗಳಿದ್ದಾರೆ ಗೊತ್ತಾ? ನಿಮ್ಮಂತ ಸಾವಿರ ಮಂದಿಗೆ ಬಕೆಟಿನ ದುಡ್ಡಿಗೋಸ್ಕರ, ಬಕೆಟಿನ ದುಡ್ಡಿಗೋಸ್ಕರ ನೀವು ಮಾಡುವಂತ ಕುಕೃತ್ಯ ನಮ್ಮ ಹತ್ರ ದುಡ್ಡಿಗೋಸ್ಕರ ಅಲ್ಲ, ಧರ್ಮಕ್ಕೋಸ್ಕರ, ಸತ್ಯಕ್ಕೋಸ್ಕರ, ನ್ಯಾಯಕ್ಕೋಸ್ಕರ ಇರುವಂತ ಮಾತೆಯರಿದ್ದಾರೆ ನಮ್ಮ ಹತ್ರ. ಈ ಎಚ್ಚರಣೆ ಹೇಳ್ತೇನೆ ನಾನು, ಯಾಕಂತ ಹೇಳಿದ್ರೆ ನಮ್ಗೆ ಭಾಷಣ ಮಾಡೋದು ತೀಟೆ ಅಲ್ಲ, ಭಾಷಣ ಮಾಡೋದು ತೀಟೆ ಅಲ್ಲ. ನಾವು ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ತೇವೆ ಬಂಧುಗಳೇ, ನಾವು ಎಲ್ಲರೂ ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ತೇವೆ. ಸೌಜನ್ಯನ 11 ವರ್ಷದ ಈ ಪ್ರಕರಣದ ತನಿಖೆಗೆ ಈ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಎಷ್ಟು ಖರ್ಚು ಮಾಡಿದೆ ಬಂಧುಗಳೇ? 80 ಕೋಟಿಗಿಂತ ಅಧಿಕ, 80 ಕೋಟಿಗಿಂತ ಅಧಿಕ ಖರ್ಚು ಮಾಡಿದೆ. ಯಾರ ದುಡ್ಡು ಸ್ವಾಮಿ? ಆಯ್ತು, ನೀವು 80 ಕೋಟಿ ಖರ್ಚು ಮಾಡಿದ್ರಿ, ಆರೋಪಿಗಳು ಎಲ್ಲಿ? ಸಿಬಿಐ ಕೋರ್ಟ್ ಹೇಳ್ತದೆ ಒಬ್ಬ ಇದ್ದವ ನಿರಪರಾಧಿಯಾಗಿ ಆಗಿದೆ. ನಿರಪರಾಧಿ ಅಂತಾನೆ ಫಸ್ಟ್ ಇಲ್ಲ ನಾವು ಹೇಳಿದ್ದೇವೆ. ಏನು ಧರ್ಮಸ್ಥಳದ ಕೆಲಸದವರು ಆರೋಪಿ ಅಂತ ಹಿಡಿದುಕೊಟ್ಟ ಸತೀಶ್ ಸಂತೋಷವ ಆರೋಪಿ ಆಗ್ತಾನ? ಪೋಷಕರು ಕೊಟ್ಟಂತ ಕಂಪ್ಲೇಂಟ್ ತಗೊಂಡಿದ್ದೀರ ನೀವು? ಬರೇ ಸೌಜನ್ಯದ ಚಿಕ್ಕಪ್ಪ ಮಿಸ್ಸಿಂಗ್ ಆದಾಗ ಕೊಟ್ಟಂತ ಒಂದೇ ಒಂದು ಕಂಪ್ಲೇಂಟ್ ತಗೊಂಡಿದ್ದಾರೆ ಸೌಜನ್ಯಳ ಬಾಡಿ. ನೋಡಿ ಸ್ನೇಹಿತರೆ, ನಮ್ಮ ಸೌಜನ್ಯ ಪರ ಹೋರಾಟವನ್ನು ಹತ್ತಿಕ್ಕಲು ಬಂದ ಮಹಿಳೆಯರು, ಇವರ ಮನೆಯಲ್ಲಿ ಯಾರು ಹೆಣ್ಮಕ್ಕಳಿಲ್ಲ ಅಂತ ಕಾಣ್ತದೆ. ನೋಡಿ, ಅವರನ್ನು ತಡೆಯಲು ಇಷ್ಟು ಜನ ಪೊಲೀಸರು. ನೋಡಿ, ಧರ್ಮಸ್ಥಳ ಪರವಾಗಿ ಮಾತಾಡ್ತಿದ್ದಾರೆ, ಒಳಗೆ ಬೆಳಿಲ್ಲ ಅಂತ ಸಿಟ್ಟಲ್ಲಿ. ನೋಡಿ ಎಷ್ಟು ಜನ ಇದ್ದಾರೆ ನೋಡಿ ನೋಡಿ. ನಮ್ಮ ಹಿಂದಿನ ಪ್ರತಿಭಟನೆ, ಉಡುಪಿಯ ಪ್ರತಿಭಟನೆ ತಡೆಯಲು ಬಂದ ಮಹಿಳೆಯರವರು, ಇವರ ಮನೆಯಲ್ಲಿ ಹೆಣ್ಮಕ್ಕಳಿಲ್ಲ, ನಾಚಿಕೆ ಆಗ್ಬೇಕು ಇವರಿಗೆ. ನೋಡಿ, ನಾಚಿಕೆ ಆಗ್ಬೇಕು ಇವರು. ನೋಡಿ ಎಷ್ಟು ಜನ ಹೆಂಗಸರಿದ್ದಾರೆ ನೋಡಿ, ಧರ್ಮಸ್ಥಳ ಸ್ವಸಹಾಯ ಸಂಘದ ಗ್ರೂಪಿನ ಹೆಂಗಸರು. ಆರೋಗ್ಯಾಧಿಕಾರಿ ಡಾಕ್ಟರ್ ಆದಮ್, ಡಾಕ್ಟರ್ ರಶ್ಮಿ, ಭಾಸ್ಕರ್ ರೈ, ಸುದರ್ಶನ್, ಅಭಿಷೇಕ್ ಗೋಯಲ್, ಎಸ್ ಪಿ ಆಗಿನ. ಯಾಕೆ ಹೇಳ್ತೇನೆ ನಾನು, ಯಾವ ಧೈರ್ಯದಿಂದ ಹೇಳ್ತೇನೆ? ನಾವೀಗ ನಮ್ಮ ಬಾಯಿಯಿಂದ ಮಾತ್ರ ಸತ್ಯವನ್ನು ಹೇಳ್ಬೋದು. ಒಂದೇ ಒಂದು ಅಕ್ಷರದ ದಾಖಲೆ ಇಲ್ಲ. ಇದನ್ನು ನುಂಗಿ ನೀರು ಕುಡ್ದವರು ಆಗಿನ ಪೊಲೀಸ್ನವರಲ್ವಾ? ಅದೇ ಯೋಗೀಶ್ ಕುಮಾರ್ ಅಲ್ವಾ? ಅದೇ ಅಭಿಷೇಕ್ ಗೋಯಲ್ ಅಲ್ವಾ? ನಾವು ಪೊಲೀಸರ ಮೇಲೆ ನಂಬಿಕೆ ಹೇಗೆ ಇಡುದು ಬಂಧುಗಳೇ? ಹೇಗೆ ಇಡುದು ನಾವು? ಇದನ್ನು ಮುಚ್ಚಿಸಿದವರು ಯಾರು? ಇವರ ಅಪ್ಪಂದಿರು ಈ ರಾಜಕೀಯದ ವ್ಯಕ್ತಿಗಳು. ಆವತ್ತು ಈ ರಾಜ್ಯದ ಮುಖ್ಯಮಂತ್ರಿ ಯಾರಿದ್ನೋ, ಡಿ ವಿ ಸದಾನಂದ ಗೌಡ. ಆಗಿನ ಗೃಹ ಮಂತ್ರಿ ಯಾರಿದ್ನೋ, ಆರ್ ಅಶೋಕ್. ಆಗಿನ ನಾಯಕರು ಯಾರಿದ್ರು, ಜಗದೀಶ್ ಶೆಟ್ಟರ್ ಇರ್ಬೋದು, ಈಶ್ವರಪ್ಪ ಇಡ್ಬೋದು,
ಯಡಿಯೂರಪ್ಪ ಇರ್ಬೋದು, ಎಲ್ಲ ಅಪ್ಪಂದಿರು ಮಕ್ಕಳಂದಿರು ಸೇರಿ ಪೂರ್ತಿ ಸೌಜನ್ಯನ ಪ್ರಕರಣವನ್ನು ನುಂಗಿ ನೀರು ಕುಡಿದು ಮುಚ್ಚಿಸಿ ಬಿಟ್ಟಿದ್ದಾರೆ. ಮುಚ್ಚಿಸಿ ಬಿಟ್ಟಿದ್ದಾರೆ. ನಾನು ಇದನ್ನು ಘಂಟಾ ಘೋಷವಾಗಿ ಹೇಳ್ತೇನೆ. ಯಾಕಂತ ಹೇಳಿದ್ರೆ 9/10/2012 ಈ ಮಗು ಮಿಸ್ಸಿಂಗ್ ಆಗಿದ್ದು ಸಾಯಂಕಾಲ 4:30 ಗಂಟೆಗೆ. 4:30 ಗಂಟೆಗೆ ಮಗು ಮಿಸ್ಸಂಗ್ ಆಗಿದೆ. 4:30 ಗಂಟೆಗೆ 5:00 ಒಳಗೆ ಮನೆಗೆ ಗೊತ್ತಾಗ್ತದೆ ಮಗಳು ಬಂದಿಲ್ಲ. ಯಾಕಂತ ಹೇಳಿದ್ರೆ ಅಪಹರಣದ ಜಾಗದಿಂದ ಅವ್ರ ಮನೆಗೆ ಇರುವುದು 1-1.5 ಕಿಲೋಮೀಟರ್ ದೂರ. ಅದರ ಮಧ್ಯದಲ್ಲಿ ಮಾವ ಆ ರೋಡಲ್ಲಿ ಪಾಸ್ ಆಗ್ತಾರೆ. ಆ ಮಗು ಆ ಮಾವನಿಗೆ ಟಾಟಾ ಮಾಡ್ತದೆ. ಚಿಕ್ಕಮ್ಮ ಗಾಡಿಯಲ್ಲಿ ಇರ್ತಾರೆ, ಜೀಪಲ್ಲಿ. ಆ ಚಿಕ್ಕಮ್ಮನಿಗೂ ಟಾಟಾ ಮಾಡ್ತದೆ ಈ ಮಗು. ಅವರು ಹೋಟ್ಲಿಗೆ ಬರ್ತಾ ಇದ್ದಾರೆ. ಈ ಮಗು ನೇತ್ರಾವತಿಯಿಂದ ಇಳಿದು ಮನೆಗೆ ಹೋಗ್ತಾ ಇರ್ತಾರೆ ನಡ್ಕೊಂಡು. ಆ ಹೊತ್ತಿನಲ್ಲಿ ನೋಡಿದಂತ ಜನಗಳು ಕೂಡ ಇದ್ದಾರೆ ಹೇಳ್ಕೊಂಡು ಹೋಗುವುದನ್ನು. ಅವರನ್ನು ಇಷ್ಟ ತನಕ ಕಂಪ್ಲೇಂಟ್ ಕೂಡಲೇ ತಗೊಳ್ಳಿಕ್ಕೆ ಈ ಪೊಲೀಸ್ನವರು ಬಿಡ್ಲಿಲ್ಲ. ಈಗಿನ ಪೊಲೀಸ್ ಅಲ್ಲ ಹೇಳುದು ನಾನು, ಆಗಿನ ಪೊಲೀಸ್ ಯೋಗೀಶ ಬಿಡ್ಲಿಲ್ಲ. ಈ ಹೆಂಗ್ಸು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೋಗ್ತದೆ ಪರಿಮಳ ಅನ್ನುವಂತ ಹೆಂಗ್ಸು, ಅದು ಕೂಡ ಧರ್ಮಸ್ಥಳದ ಎಲ್ಲ ಹಗ್ಗಾಗಿ ಬಂದಿದ್ದ ಹಗ್ಗಾಗಿ ಯಾಕೆ ಈ ಕಡೆ ಬರದಾಗಿ ಮಾಡಿದ್ದಾರೆ ನೋಡಿ ನೋಡಿ, ಮೆರವಣಿಗೆ ಬರ್ತಿರೋದು ಇಲ್ಲಿ. ಇಲ್ಲಿ ಪ್ರತಿಭಟನೆ ಸ್ಥಳಕ್ಕೆ ಬರ್ಲಿಕ್ಕೆ ಬಿಡ್ತಿಲ್ಲ ನೋಡಿ, ಎಲ್ಲ ಹಗ್ಗ ಹಾಕೊಂಡು ನೋಡಿ ಈ ತರ ಅನ್ಯಾಯ ಮಾಡ್ತಿದ್ದಾರೆ ನೋಡಿ. ಇಲ್ಲಿ ನೋಡಿ, ಇದು ನಮ್ಮ ವ್ಯವಸ್ಥೆ. ಏನ್ ನೋಡಿ, ಹಗ್ಗ ಹಾಕೊಂಡು ಯಾರನ್ನು ಇಲ್ಲಿ ಬರ್ಲಿಕ್ಕೆ ಬಿಡ್ತಾರೆ ನೋಡಿ. ನೋಡಿ ಇದು ನೋಡಿ, ಇಲ್ಲಿ ಮೆರವಣಿಗೆ ಬರೋದು, ಇಲ್ಲಿ ಮೆರವಣಿಗೆ ಇಲ್ಲಿ ಬರ್ತಾನೆ ನೋಡಿ.